ಹೇ ಗೈಸ್, ಗುಡ್ ಮಾರ್ನಿಂಗ್. ಇವತ್ತು ಸಂಡೇ ಡಿಸೆಂಬರ್ 5th. ಸೊ ಅರ್ಲಿ ಮಾರ್ನಿಂಗ್ 7 ಆಗಿದೆ. ಇವಾಗ ನಾನು ನನ್ನ ಕಾರ್ನ ಸರ್ವಿಸ್ ಸ್ಟೇಷನ್ಗೆ ತೊಗೊಂಡು ಹೋಗ್ತಾ ಇದ್ದೀನಿ. ಏನೋ ಸೌಂಡ್ ಬರ್ತಿದೆ ಇಂಜಿನಿಂದ, ಸೊ ಅದಕ್ಕೆ ಕೋಲ್ಡ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಹೋಗೋಣ. ಈ ಕೋವಿಡ್ ಬಂದಿರೋದ್ರಿಂದ ನಾವು ಕಾರ್ನ ಎಲ್ಲೂ ಹೊರಗಡೆ ಜಾಸ್ತಿ ಯೂಸ್ ಮಾಡೋಕ್ಕಾಗ್ತಿದ್ದಿಲ್ಲ. ಸೊ ಅದಕ್ಕೆ ತುಂಬ ನಿಲ್ಲಿಸಿದ್ದು. ಅದಕ್ಕೆ ಸೊ ಇಂಜಿನಲ್ಲಿ ಏನೋ ಸೌಂಡ್ ಬರ್ತಾ ಇದೆ, ನೋಡಬೇಕು ಏನಾಗಿದೆ ಅಂತ. ನೀವು ಅಷ್ಟೇ ಜಾಸ್ತಿ ತುಂಬ ದಿನ ನಿಲ್ಲಿಸಿದ್ರೆ ಕಾರ್ನ, ಸೊ ಫಸ್ಟ್ ಸ್ಟಾರ್ಟಿಂಗ್ ಕೋಲ್ಡ್ ಸ್ಟಾರ್ಟ್ ಮಾಡಿ. ಕೋಲ್ಡ್ ಸ್ಟಾರ್ಟ್ ಅಂದರೆ ಕಾರ್ ಸ್ಟಾರ್ಟ್ ಮಾಡಿದ ತಕ್ಷಣ ಹಾಗೆ ಬಿಟ್ಬಿಡಬೇಕು. ಆಕ್ಸಿಲರೇಟರ್ ಏನು ಕೊಡೋಕೆ ಹೋಗಬಾರ್ದು. ಸೊ ಅದು ಒಂದು ಪಾಯಿಂಟ್ ತನಕ ಹೀಟ್ ಆದಮೇಲೆ ಯು ಕ್ಯಾನ್ ಟೇಕ್ ಯುವರ್ ಕಾರ್ ಆ್ಯಂಡ್ ಗೋ. ಆನ್ ದ ವೇ ಹೋಗ್ತಾ ಇರಬೇಕಾದ್ರೆ ಮಧ್ಯದಲ್ಲಿ ಇದೊಂದು ಸ್ಟ್ರಕ್ ಆಗಿಬಿಟ್ಟಿದೆ. ಲಾರಿಗೆ ಅದನ್ನ ಹಾಕೋಕ್ಕಾಗ್ತಿಲ್ಲ ಅವರಿಗೆ. ತಳ್ತಾ ಇದ್ದಾರೆ ಇವಾಗ. ಸೊ ಅಂತೂ ತಳ್ಳಿದ್ರು. ಸೊ ಗರಾಜ್ ನಮ್ಮನೆ ಹತ್ರನೇ ಇರೋದು. ಸೊ ಗಾಡಿಗೆ ಏನು ಪ್ರಾಬ್ಲಮ್ ಇದೆ ಅಂತ ನೋಡ್ಬೇಕಷ್ಟೇ. ಮೇ ಬಿ ಟೈಮಿಂಗ್ ಬೆಲ್ಟ್ ಚೇಂಜ್ ಮಾಡ್ಬೇಕನ್ಸುತ್ತೆ. ಸೌಂಡ್ ಬರ್ತಿದೆ. ಸೊ ಇದೇ ಗರಾಜ್. ಸೊ ತಲುಪಿದ್ದೀವಿ. ನೋಡೋಣ ಒಳಗಡೆ ಯಾರಾದರೂ ಇದ್ದರೆ ತೋರಿಸ್ಬಿಟ್ಟು ಕಾರ್ನ ಬಿಟ್ಬಿಟ್ಟು ಹೋಗೋಣ. ಸೊ ಹೋಗ್ಬೇಕಂದ್ರೆ ನಡ್ಕೊಂಡು ಹೋಗ್ಬೇಕು. ಸೊ ಗೈಸ್, ಕಾರ್ನಲ್ಲಿ ಬಿಟ್ಟಿದ್ದೀನಿ. ಈಗ ಮನೆ ಹತ್ರ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಈಗ ಮನೆಗೆ ಹೋಗ್ತಾ ಇದ್ದೀನಿ. ಇನ್ನೇನು ತಲುಪಕ್ಕಾಯ್ತು, ತುಂಬ ಹತ್ತಿರ. ಜಸ್ಟ್ ನಾಟ್ ಇವನ್ 1 ಕಿಲೋಮೀಟರ್ ಇಲ್ಲ ಏನೋ. ಸೊ ಹಾಲು ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಪುನಃ ಹೋಗಬೇಕು. 10 ಗಂಟೆಗೆ ಕ್ಲಾಸ್ ಬೇರೆ ಇದೆ, ಜಿಮ್ನಾಸ್ಟಿಕ್ ಕ್ಲಾಸ್, ಪರ್ಸ್ನಲ್ ಕ್ಲಾಸಸ್. ಅದು ಮುಗಿಸ್ಕೊಂಡು ಆ ಕಾರಿಗೆ ಏನಾದರೂ ಬೇಕಾಗಿರೋದು ತೊಗೊಂಡು ಅದನ್ನ ಕೊಟ್ಬಿಟ್ಟು, ಇವತ್ತು ತುಂಬ ಕೆಲಸ ಇದೆ. ಇವತ್ತು ನೈಟ್ ಬೇರೆ ಎಲ್ಲೋ ಹೋಗಬೇಕಿದೆ ಫಂಕ್ಷನ್ಸ್ಗೆ. ಸೊ ಮನೆ ಇನ್ನೇನು ತಲುಪಕ್ಕಾಯ್ತು. ರೋಡ್ ನೋಡಿ ಯಾವ ಥರ ಆಗಿಬಿಟ್ಟಿದೆ. ಮೊದಲು ಇದಕ್ಕಿಂತ ಫುಲ್ ಕೊಚ್ಚೆ ಎಲ್ಲ ಆಗಿತ್ತು. ಇವಾಗ ಸ್ವಲ್ಪ ಅದ್ರ ಮೇಲೆ ಏನು ಹಾಕಿದ್ದಾರೆ. ಮನೆಗೆ ತಲುಪಿ ಆಯಿತು. ಬ್ರೇಕ್ಫಾಸ್ಟ್ ಕೂಡ ಆಯಿತು. ಈಗ ಹೊರಡ್ತಾ ಇದ್ದೀನಿ ನಾನು ಕ್ಲಾಸ್ಗೆ. ಮತ್ತೆ ಸಿಗೋಣ. ಟೈಮ್ ಇವಾಗ 4:20 ಆಗಿದೆ. ಅಕ್ಷಯ್ ಯಾವಾಗಲೇ ಹೇಳ್ದಂಗೆ ನಾವು ಇವತ್ತು ನೈಟ್ ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರ ಗಿಫ್ಟ್ ರ್ಯಾಪ್ ಮಾಡಿಸ್ಲಿಕ್ಕೆ ಈಗ ಹೊರಟಿದ್ದೀವಿ. ಇದೆರಡು ಗಿಫ್ಟ್ಸ್ ಇದೆ. ಇದನ್ನ ಹೋಗಿ ಈಗ ರ್ಯಾಪ್ ಮಾಡಿಸ್ಕೊಂಡು ಬರಬೇಕು. ಕಾರ್ ರೆಡಿ ಆಗಿದೆ. ಇವಾಗ ಫ್ಯೂಲ್ ಹಾಕ್ಸ್ಕೊಂಡು ಬರ್ಲಿಕ್ಕೆ ಹೋಗ್ತಾ ಇದ್ದೀವಿ. ನೈಟ್ ಅಲ್ಲ ಹೊರಡೋದು, ಅದಕ್ಕೆ ಇವಾಗಲೇ ಹೋಗಿ ಫ್ಯೂಲ್ ಹಾಕ್ಸ್ಕೊಂಡು ಬಂದ್ಬಿಡೋಣ ಅಂತ. ಇವಾಗ ಏರ್ ಚೆಕ್ ಮಾಡ್ತಾ ಇದ್ದಾರೆ ಟೈರ್ಸ್. पोजीशन एडी से बात ही कर सकता ಅಲ್ಲಿ ಸಾಕು. कथा है लाल चाहिए, देखना ही नहीं कथा चाहिए. नो लाल ये चाहिए. ಏನು ಮಾಡ್ತೀವಿ? ಅಕ್ಷಯ್ ಇದು ಕೆಲಸ. ಸ್ಯಾಟಿಸ್ಫೈಡ್? ಮನೆ ರೀಚ್ ಆಗಾಯಿತು. ಒಂದು 1/2 ಅವರಲ್ಲಿ ಕೆಲಸ ಮುಗಿಸ್ಕೊಂಡು ಬರೋಣ ಅಂದರೆ 1 ಅವರ್ ಆಯಿತು. ಈಗ ಒಂದು ಚಾಯ್ ಕುಡಿದು ಆಮೇಲೆ ಹೊರಡಬೇಕು. ಆ್ಯಕ್ಚುಲಿ 4 o'clock ಹೋಗೋಣ ಅಂತ ಪ್ಲ್ಯಾನ್ ಇದ್ದೀವಿ, ಬಟ್ ಆಗಲಿಲ್ಲ. ಕ್ಲಾಸಸ್ ಮತ್ತು ಕಾರ್ದು ಸುಮಾರು ಕೆಲಸ ಎಲ್ಲ ಇತ್ತಲ್ಲ, ಸೊ ಹಾಗೆ ಲೇಟ್ ಆಯಿತು. ಇವಾಗ ಹೊರಡಬೇಕೇನು. ಟೀ ಕುಡಿದು ಇದೊಂದು ಮೇಕಪ್ ರಿಮೂವರ್ ತೊಗೊಂಡೆ. ಇದರಲ್ಲಿ ಕಾಣಿಸ್ತಿರುವಂಗೆ ಹೈ ಮತ್ತು ಲಿಪ್ ಮೇಕಪ್ ಕೂಡ ರಿಮೂವ್ ಮಾಡ್ಬೋದು. ಮೆಬಿಲಿಂದ ಇದು ನಂದಿತ್ತು ಹಳಿದು, ಬಟ್ ಅದು ಖಾಲಿಯಾಗಿತ್ತು. ಇದು ಫಸ್ಟ್ ಟೈಮ್ ಯೂಸ್ ಮಾಡ್ತಾಯಿದ್ದೀನಿ. ಹೇಗೆ ವರ್ಕ್ ಆಗುತ್ತೆ ಅಂತ ನೋಡೋಣ. ಈಗ ಹಾಕಿದ ನಾರ್ಮಲ್ ಲಿಪ್ಸ್ಟಿಕ್ಸು ಫಂಕ್ಷನ್ಗೆ ಹೋಗಿ ಬಂದು ಮ್ಯಾಟ್ ಹಾಕಿರ್ತೀನಲ್ಲ ಆವಾಗ ರಿಮೂವ್ ಮಾಡಿ ತೋರಿಸ್ತೇನೆ ನಿಮಗೆ.
ಹೇ ಗೈಸ್, ಇವಾಗ ಹೊರಟಾಯ್ತು ನಾವು. ಇವಾಗ 7:30 ಆಗ್ತಾ ಇದೆ. ಇನ್ನೇನು ಹೊರಟಿದ್ದೀವಿ ಇಬ್ಬರು. ಸೊ ಇಲ್ಲಿಂದ ಒಂದು 30 ಮಿನಿಟ್ಸ್ ಅಷ್ಟೇ ಜರ್ನಿ. ಹೋಗ್ತಾ ಹೋಗ್ತಾ ಮಾತಾಡೋಣ. ಸೊ ಇದು ಅಕ್ಷಯ್ದು ಔಟ್ಫಿಟ್ ಇವತ್ತದು. ಸೊ ಇದು ನಂದು ಔಟ್ಫಿಟ್ ಇವತ್ತದು. ಓಕೆ, ಲೆಟ್ಸ್ ಗೋ. 28 ಮಿನಿಟ್ಸ್ ತೋರಿಸ್ತಾ ಇದೆ. ಅಷ್ಟೇನು ಟ್ರಾಫಿಕ್ ಇಲ್ಲ. ಯೂಶ್ವಲಿ ಸಂಡೇಸ್ ಜಾಸ್ತಿ ಇರುತ್ತೆ ಟ್ರಾಫಿಕ್. ಪರವಾಗಿಲ್ಲ ಅನ್ಕೊಳ್ತೀನಿ ಇವತ್ತು. ಕಾಣಿಸ್ತಾ ಇದೆಯಾ ಅಲ್ಲಿ ಮನಿ ಎಷ್ಟು ದೊಡ್ಡ ಬ್ಯಾನರ್ ಹಾಕಿದ್ದಾರೆ. ನೀವು ನೋಡಿದಿರ ಏನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಚೆನ್ನಾಗಿದೆ ಸೀರೀಸ್. ಬಟ್ ನನಗೆ 3rd and 4th ಸ್ವಲ್ಪ ಡ್ರ್ಯಾಗ್ ಮಾಡಿದ್ದಾರೆ ಅನ್ನಿಸ್ತು. ಬಟ್ ಎಂಡ್ ವಾಸ್ ಅಲ್ಟಿಮೇಟ್. ಇನ್ನೂ 11 ಮಿನಿಟ್ಸ್ ಇದೆ. ಆಲ್ರೆಡಿ 8 o'clock ಆಯಿತು. ಇವಾಗ ರೀಚ್ ಆಗಾಯಿತು ರೆಸಾರ್ಟ್ ಹತ್ರ. ಇವಾಗಷ್ಟೇ ಮನೆ ರೀಚ್ ಆದ್ವಿ. ಟೈಮ್ ಇವಾಗ 11 o'clock ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ಈ ಥರ ಡೈಲಿ ವ್ಲಾಗ್ಸ್ ಬರ್ತಾ ಇರುತ್ತೆ. ಇನ್ನು ಡೈಲಿ ಇಲ್ಲದವರು ಅಟ್ಲೀಸ್ಟ್ ವೀಕ್ಲಿ ಆದರೂ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಸಿ ಯು ಇನ್ ದ ನೆಕ್ಸ್ಟ್ ವಿಡಿಯೋ. ಅಂಟಿಲ್ ದೆನ್ ಟೇಕ್ ಕೇರ್, ಬಾಯ್. ಆವಾಗಲೇ ಹೇಳ್ದಂಗೆ ನಾನು ಇದನ್ನ ಯೂಸ್ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ಇವಾಗ ನಾನು ಹಾಕ್ಕೊಂಡಿರೋದು ಮ್ಯಾಟ್ ಹೋಗುತ್ತಾ ನೋಡೋಣ. ಫಸ್ಟ್ ಟೈಮ್ ನಾನು ಮೆಬಿಲಿಂದು ಯೂಸ್ ಮಾಡ್ತಾ ಇರೋದು. It's a good product.